ಓದ್ಬೇಕು ಅಂತ ಆಸೆ ಪಟ್ಲು, ಕಷ್ಟಪಟ್ಟು ಫಾರ್ಮ್ ತಗೊಂಡ್ಬಂದಿದ್ದೀನಿ. ನೀನೇನಾರು ಮದ್ವೆಗಿದ್ವಿ ಆಗಿದ್ದೀನಮ್ಮ? ಏಯ್, ಯಾಕೋ ಲೂಸ್ ತರ ಮಾತಾಡ್ತಿದ್ಯಾ? ನೋಡು ಎಷ್ಟು ಕ್ಯೂಟ್ ಆಗಿ ನನ್ನ ಮೇಲೆ ಕೋಪ ಮಾಡ್ಕೋತಾಳೆ. ಹೇಳು, ನಿನ್ಗೆ ಮದ್ವೆ ಆಗಿದ್ಯಾ? ಬಾಯ್ ಫ್ರೆಂಡ್ ಇದ್ದಾನೆ. ಏಯ್, ಜಗದ್ ಬಿಟ್ಟ ಅಂದ್ರೆ ತೆಗ್ದಿರೋ 55%ಗೆ ಬಾಯ್ ಫ್ರೆಂಡ್ ಅಂತೆ. ನೋಡೋ, ಈ ಕೃಷ್ಣ ಯಾರಿಗೂ ಅಡ್ವೈಸ್ ಮಾಡಲ್ಲ, ನಿನಗೆ ಅಡ್ವೈಸ್ ಮಾಡ್ತಾ ಇದ್ದೀನಿ. ಫ್ರೀಯಾಗಿ ಇಡ್ಕೊ, ಕೂತ್ಕೊಂಡು ಚೆನ್ನಾಗಿ ಓದು. ಮೇಡಮ್, ಒಳ್ಳೆ ಗಂಡ ಸಿಕ್ಕಿದ್ದಾನೆ, ತುಂಬಾ ಚಾಲಾಕು, ಸರಿಯಾಗಿ ಮೇಂಟೈನ್ ಮಾಡ್ತಾನೆ, ಡೌ ಮಾಡ್ಕೊಂಡೆ ಜೀವನ ಕಳಿತಾನೆ, ಕಾಪಾಡ್ಕೊಳ್ಳಿ. ಚೋಟುದ್ದ ಇಲ್ಲ, ನಾಲಿಗೆ ಮಾರುದ್ದ. ಏನೋ ಕೊಟ್ರು? ನಾನು ನಿಮ್ಮ ಅತ್ತೆ ಮಗಳ, ನನ್ನ ನೀನು ಮದುವೆ ಆಗ್ತಾ ಇದೀಯಾ? ಏನು ನಿನಗೆ ಹೆಂಗ್ ಬೇಕೋ ಹಂಗ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀಯಾ? ಅವಳಿಂದ ತಪ್ಪಿಸ್ಕೊಳಕ್ ಆ ಥರ ಹೇಳ್ದೆ ಅಷ್ಟೇ. ಮನ್ಸಿಗೆ ಏನು ಬಂತೋ ಓದಿರೋದೆ. ನೀನು ಹೇಳ್ಬೋದಾಗಿತ್ತಪ್ಪ, ಸಪೋರ್ಟ್ ಮಾಡ್ಬೋದಾಗಿತ್ತು ಮದುವೆ ಆಗ್ತಾ ಇದ್ದೀನಿ ಅಂತ. ನೀನು ಮಾಡಲಿಲ್ಲ, ನಾನೇ ಮದುವೆ ಆಗ್ಬಿಟ್ಟೆ. ಹೌದಾ? ಎಕ್ಸ್ಕ್ಯೂಸ್ ಮೀ. ಈ ಅವಳನ್ನಕ್ಕೆ ಕರಿತಿದ್ಯಾ? ಡೇಂಜರ್ ಅವಳು. ಒಳ್ಳೆ ಬಾಯ್ ಫ್ರೆಂಡ್ ಸಿಕ್ಕಿದಾನೆ ಅಂತ ಹೇಳಿದ್ರಿ ಅಲ್ವಾ? ಇವನು ಖಾಲಿ ಇದ್ದಾನೆ, ನಿಮ್ಗೆ ಕೊಡ್ತೀನಿ, ನೀವೇ ಬಾಯ್ ಫ್ರೆಂಡ್ ಮಾಡ್ಕೊಂಡ್ಬಿಡಿ. ನಿಮ್ಗೆ ಫಾರ್ಮು ಸಿಗುತ್ತೆ, ಒಳ್ಳೆ ಬಾಯ್ ಫ್ರೆಂಡು ಸಿಗ್ತಾನೆ. ಒಂದೇ ಕಲ್ಲಲ್ಲಿ 2 ಹಕ್ಕಿ. ಕರೆಕ್ಟ್ ಅಲ್ವಾ? ನಿಮ್ದೇನಾದ್ರೂ ಒಬ್ಜೆಕ್ಷನ್ ಇದೆಯಾ? ನಿಮ್ಗೇನು ಪ್ರಾಬ್ಲಮ್ ಇಲ್ವಾ? ಅಯ್ಯಯ್ಯೋ, ನನ್ಗೇನು ಪ್ರಾಬ್ಲಮ್ ಇಲ್ಲಪ್ಪ. ಧಾರಾಳವಾಗಿ ಇವನ್ನ ಬಾಯ್ ಫ್ರೆಂಡ್ ಮಾಡ್ಕೊಳ್ಳಿ, ನಂದೇನು ಒಬ್ಜೆಕ್ಷನ್ಸೇ ಇಲ್ಲ. ನಾನೇ ಸಪೋರ್ಟ್ ಮಾಡ್ತೀನಿ ನಿಮ್ಗೆ. ಹಿಂಗೆಲ್ಲ ಮಾಡಿದ್ರೆ ದೇವ್ರು ನಿನ್ನ ಬಿಡ್ತಾನ? ಸುಮ್ಮನೆ ಬಿಡ್ತಾನ? ಹೇಳು, ಮಿಸ್ತಾನ? ನನ್ನ ಶಾಪ ನಿನ್ನ ತಟ್ಟೆ ಬಿಡಲ್ಲ ಕಣೆ. ನೋಡಮ್ಮ, ನಾನು ಯಾರಿಗೂ ಗಂಡನೂ ಅಲ್ಲ, ಯಾರಿಗೂ ಬಾಯ್ ಫ್ರೆಂಡು ಅಲ್ಲ. ನಾನು ಅಲೋನ್. ಬಿ ಅಲೋನ್ ಟು ಬಿ ಹ್ಯಾಪಿಯರ್. ಜಾಸ್ತಿ ಬಿಲ್ಡಪ್ ತಗೊಂಡ್ರೆ ಹಿಂಗೇ ಆಗೋದು. ದೇವರು ಡೈರೆಕ್ಟ್ ಆಗಿ ಪಾಠ ಕಲಿಸ್ತಾರೆ ಅಂತ ನಾನು ಅವಾಗ್ಲೇ ಹೇಳಿದ್ದೆ ತಾನೆ. ನಡಿಗೆ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋಣ. ಕಾಲೇಜ್ಗೆ ಅಪ್ಲಿಕೇಶನ್ ಫಾರ್ಮ್ಗೆ ಅಂತ ಬಂದವಳು ಇನ್ನೇನಕ್ಕೂ ಟ್ರೈ ಮಾಡ್ತಿದ್ದಾಳೆ ಅವಳು. ನೋಡು ಅಮ್ಮ, ಇವಳು ಹಂಗೇನೆ, ಸ್ವಲ್ಪ ತಿಕ್ಲು, ಸ್ವಲ್ಪ ಪುಕ್ಲು, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಆಲ್ ದಿ ಬೆಸ್ಟ್ ಫಾರ್ ಯುವರ್ ಫ್ಯೂಚರ್. ಬಾಯ್ ಬಾಯ್ ಬಾಯ್. ನೀವು ಧಾರಾಳವಾಗಿ ಅವ್ರನ್ನ ಬಾಯ್ ಫ್ರೆಂಡ್ ಮಾಡ್ಕೊಳ್ಳಿ. ಏನಿದು ಅಪ್ಲಿಕೇಶನ್ ಕೊಡ್ಸಿದ್ದಕ್ಕೆ ಲಂಚನ? ಹೌದಪ್ಪ, ನೀನು ಪಾಪ ತುಂಬಾ ಕಷ್ಟಪಟ್ಟು ಬೆವರು ಸುರಿಸಿ ಅಪ್ಲಿಕೇಶನ್ ಫಾರ್ಮ್ ತಗೊಬಂದಿದ್ಯಲ್ವಾ, ಅದಕ್ಕೆ ಕೊಡಿಸ್ತಾ ಇದೀನಿ. ಮಾಡಿದ ಉಪಕಾರಕ್ಕೆ ಲಂಚ ಅಂತ ಹೆಸರಿಟ್ರೆ ತಿನ್ನೋ ಅನ್ನ ಗಂಟ್ಲಿಗಿಳಿಯಲ್ವಂತೆ.